the voters list first. And also we have to go through the voters list and every first news study madkolabeku nantara avanna manavarike madbekagutarante yake neevu avaragalladi and also we have to take the WhatsApp number of the ladies even and ladies. Then only they can realize the real fact of this nation. ಈ ಸೋಷಿಯಲ್ ಮೀಡಿಯಾ ಏನಿರುತ್ತೆ ವಾಟ್ಸಪ್ ಅದನ್ನ ಒಂದು ಯೂಸ್ನ ನೀವು ತಗೊಳ್ಳೋದಕ್ಕೋಸ್ಕರ ನೀವು ಒಂದು ಮಹಿಳೆಯರಾಗಿ ನೀವು ನಿಮ್ಮ ಅಕ್ಕಪಕ್ಕದವ್ರ ಮನೆಯವ್ರಿಗೆ ಹೋಗ್ಬೋದು ಮತದಾನ ಕೇಳಲಿಕ್ಕೆ. ಅಲ್ಲಿ ಹೋದಾಗ ಅವರ ಫೋನ್ ನಂಬರ್ಗಳನ್ನ ನೀವು ಕಲೆಕ್ಟ್ ಮಾಡ್ಕೊಡಿ, ಒಂದು ಗ್ರೂಪ್ ಮಾಡ್ಕೊಡಿ, ಅವ್ರಿಗೆ ನೀವು ಸಂದೇಶನ ಕಳಿಸ್ಕೊಳ್ಳಿ. ಕೊಟ್ಟಿದ್ದೀರಾ ನನ್ನ ಅಕ್ಕಪಕ್ಕದವ್ರ ತಾಯಂದ್ರೆಲ್ಲ ನಿಮ್ಮೆಲ್ಲರ ಮತ ಕಾಂಗ್ರೆಸ್ಗೆ. I hope that we almost, when I came here, I understand that it's very powerful ladies here itself. ಶಾಸಕರ ವಿಚಾರದಲ್ಲಿ ಅವರು ಬಾರ್ ಇಟ್ಕೊಂಡು ಬಾರ್ಗಳಲ್ಲಿ ಎಲ್ಲರೂ ಹಳ್ಳಿಗಳಲ್ಲಿ ವ್ಯಾಪಾರ ಮಾಡ್ತಿದ್ದಾರೆ ಅಂತ ಹೇಳ್ತಿದ್ದಾರೆ. ಇದೆಲ್ಲ ಸುಳ್ಳು. ಅವ್ರದ್ದು ಇರೋದು ಒಂದೇ ಒಂದು ವಹಿಸ್ತವರು, ಅದು ಡಿಪ್ರೆಸಲ್ಲಿ. ಮತ್ತು ಇವ್ರನ್ನ ಇವಾಗ ಇವ್ರ ಬಗ್ಗೆ ಟೀಕೆ ಮಾಡುವಂಥವ್ರು ಇವತ್ತು ರಾಜಶ್ರೀ ಕಂಫರ್ಟ್ನಲ್ಲಿ ಇವತ್ತು ನೈಟ್ ರಾತ್ರಿ 12 ಗಂಟೆವರೆಗೂ ಎಲ್ಲ ರೂಮ್ಗಳು ರ್ಯಾಡ್ಗಳು ಮಾಡಿಕೊಂಡು ಇಡೀ ಹುಡುಗರನ್ನೆಲ್ಲ ಅಲ್ಲಿ ಕುಟ್ಕೊಂಡು ಕುಡಿಸ್ಕೊಂಡು ಕೂತಿರ್ತಾರೆ. ಅವ್ರು ಹೇಳೋದನ್ನ ಅವ್ರು ಅರ್ಥ ಮಾಡ್ಕೋಬೇಕು. ಶಾಸಕರು ಸುಮಾರು 10-15 ವರ್ಷದಿಂದ ಇಲ್ಲಿ ಒಂದು ಅಂಗಡಿನಲ್ಲಿ ವ್ಯಾಪಾರ ಮಾಡ್ಕೊಂಡು ಬಂದಿದ್ದಾರೆ. ಅವ್ರ ವಿರುದ್ಧ ಇವರು ಆರೋಪ ಮಾಡೋದು ಸರಿಯಿಲ್ಲ, ಅದನ್ನು ನಾವು ಖಂಡಿಸ್ತಾ ಇದ್ದೀವಿ. ಅಮ್ಮನವರ ದೇವಸ್ಥಾನವಾದಂಥ ಸಪ್ತ ಮಾತೃಕಾ ಮಾರಿಯಮ್ಮ ದೇವಸ್ಥಾನದಲ್ಲಿ ಹೋಗಿ ಪ್ರಾರ್ಥನೆಯನ್ನು ಮಾಡಿಕೊಂಡು ಅದೇ ರೀತಿ ಬಂದು ಈ ಭಾಗದಲ್ಲಿರ್ತಕ್ಕಂಥ ಯಾವುದೇ ವಿಘ್ನಗಳನ್ನು ಆಗಬಾರ್ದು ಅಂತೇಳಿ ವಿಘ್ನೇಶ್ವರನಲ್ಲಿ ನಾನು ಪ್ರಾರ್ಥನೆಯನ್ನು ಮಾಡಿಕೊಂಡು ಈ ಒಂದು ಕಾರ್ಯಕ್ರಮಕ್ಕೆ ಬಂದು ಕಾರ್ಯಕ್ರಮದ ಪ್ರಚಾರದಲ್ಲಿ ಆಗಮಿಸಿ ಉಪಸ್ಥಿತಿರ್ತಕ್ಕಂಥ ಎಲ್ಲ ನನ್ನ ತಾಲೂಕಿನ ಹಿರಿಯ ಮತ್ತು ಕಿರಿಯ ಎಲ್ಲ ಕಾಂಗ್ರೆಸ್ ಪಕ್ಷದ ಎಲ್ಲ ಮುಖಂಡರೇ, ಕಾಂಗ್ರೆಸ್ ಪಕ್ಷದ ತಂದ ಸಿದ್ಧಾಂತವನ್ನು ನೋಡಿ, ಶಾಸಕರ ಕಾರ್ಯವೈಖರಿ ಅಭಿವೃದ್ಧಿಯನ್ನು ನೋಡಿ, ಬೇರೆ ಪಕ್ಷದಲ್ಲಿರ್ತಕ್ಕಂಥ ಮುಖಂಡರುಗಳು ಇವತ್ತು 100 ಜನ ಬಂದು ನಮ್ಮ ಪಕ್ಷಕ್ಕೆ ನನಗೆ ಇವತ್ತು ಬೆಂಬಲವನ್ನು ಕೊಡ್ತಾ ಇದ್ದಾರೆ. ನಿನ್ನೆನೂ ಸಹ ಸುಮಾರು ನಗರ ಮತ್ತು ಗ್ರಾಮಾಂತರ ಭಾಗದಿಂದ 200 ಜನ ಒಂದು ಪಕ್ಷದಲ್ಲಿ ಪಕ್ಷದ ಅಧ್ಯಕ್ಷರಾದಂಥವ್ರು ನಗರ ಭಾಗದಲ್ಲಿ ಶಿವಶಂಕರ್ ಅವರು ಮತ್ತು ಅವರೆಲ್ಲ ಪದಾಧಿಕಾರಿಗಳು, ಗ್ರಾಮಾಂತರದ ಅಧ್ಯಕ್ಷರಾದಂಥ ನಾಗರಾಜು ಮತ್ತು ಅವರೆಲ್ಲ ಪದಾಧಿಕಾರಿಗಳು, ನಮ್ಮ ಕೆಪಿಸಿಸಿ ಅಧ್ಯಕ್ಷರಾದಂಥ ಡಿ ಕೆ ಶಿವಕುಮಾರ್ ಸಮ್ಮುಖದಲ್ಲಿ ನಿನ್ನೆ ನಮ್ಮ ಪಕ್ಷಕ್ಕೆ ಶಕ್ತಿಯನ್ನು ಕೊಡಲಿಕ್ಕೆ ಆಶೀರ್ವಾದವನ್ನು ಆರೈಕೆಯನ್ನು ಮಾಡಲಿಕ್ಕೆ ಇವತ್ತು ಬಂದಿದ್ದಾರೆ. ಬಹಳ ಸಂತೋಷ. ಅದರಿಂದ ಅವರು ಇವತ್ತು ಈ ಬೆಲೆ ಏರಿಕೆ ಸುಳ್ಳೇಳ ಸರ್ಕಾರ ಮತ್ತು ಯಾವುದೇ ಬೇರೆ ತಾಲೂಕಿಂದ ಬಂದು ಇಲ್ಲಿ ಯಾವುದೇ ಒಂದು ಪಕ್ಷದಂಥ ಕಾರ್ಯಕರ್ತರನ್ನ ಮುಖಂಡರನ್ನು ಕಡೆಗಣಿಸಿ ಅವರೇ ನೇರವಾಗಿ ಹೋಗಿ ಪಾಯಿ ಇಲ್ಲದೆ ಬಿಲ್ಡಿಂಗ್ ಕಟ್ಟಕ್ಕೆ ಹೋಗಿರೋದ್ರಿಂದ ಅವರಿಗೆ ನೋವುಗಳಾಗಿ ಏನಪ್ಪ ಇದು ವ್ಯವಸ್ಥೆ ಹೀಗಾಗಿದೆ, ನಾಳೆ ನಮ್ಮ ತಾಲೂಕಿನ ಗತಿ ಏನಾಗ್ತದೆ ಅನ್ನೋ ಎಲ್ಲ ದೃಷ್ಟಿಕೋನದಲ್ಲಿ ಯೋಚನೆಯನ್ನು ಮಾಡಿ ಇವತ್ತು ನಮ್ಮ ಶಾಸಕರು ಹಿಂದೆ 10 ವರ್ಷದಲ್ಲಿ ಆಡಳಿತವನ್ನು ಮಾಡ್ತಾ ಇದ್ದಾರೆ. ಯಾವುದೇ ಒಂದು ಕೇಸ್ ಆಗಲಿ ಇನ್ನೊಂದು ಮತ್ತೊಂದು ಇದೇ ರೀತಿಯಲ್ಲಿ ಅವರು ಅಭಿವೃದ್ಧಿಯನ್ನು ಮಾಡ್ತಿದ್ದಾರೆ, ಶಾಂತಿ ಇಟ್ಕೊಂಡಿದ್ದಾರೆ. ಅವರಿಗೆ ನಮ್ಮ ತಾಲೂಕಿನ ನಗರ ನೆಮ್ಮದಿಯಿಂದ ಜೀವನ ಮಾಡಬೇಕಾದ್ರೆ ಅನಿವಾರ್ಯ ಇದೆ, ವೆಂಕಟರಮಣಯ್ಯದಲ್ಲಿ ನಾವು ಕೆಲಸಗೊಳ್ಬೇಕು ಅಂತ ಹೇಳಿ ನಮ್ಮ ಪಕ್ಷಕ್ಕೆ ಶಕ್ತಿಯನ್ನು ಕೊಡಲಿಕ್ಕೆ ಬಂದಿದ್ದಾರೆ. ನಮಗೆ ಶಾಂತಿ ಬೇಕು. ಈಗ ನಿಮ್ಮ ವಾರ್ಡ್ಗಳಲ್ಲಿ ನಿಮ್ಮ ಕಾರ್ಯಕರ್ತರು ಮುಖಂಡರು ಅವ್ರ ಜೊತೆಗೂಡಿ ನಮ್ಮನ್ನು ಸಹಕಾರ ಕೊಡಲಿ, ನಾವು ಮತ ಕೊಟ್ಟು ಅಷ್ಟು ಮಾತ್ರ ನಾವು ಕೇಳ್ತೀವಿ. ಯಾವುದೇ ನಿಮಗೆ ಡಿಮ್ಯಾಂಡ್ ಆಗಲಿ ನಿಮ್ಮ ನಿಮ್ಮ ಹಳೆಯಲ್ಲಿ ಇಡು ನಾವೇನು ಕೇಳೋದಿಲ್ಲ ಅಂತ ಸಹ ಹೇಳಿದ್ದಾರೆ. ಒಗ್ಗಟ್ಟಾಗಿ ಎಲ್ಲ ಕೆಲಸ ಮಾಡ್ತಾರೆ. ಇವತ್ತು ಮೋಸ್ಟ್ಲಿ ಪ್ರೆಸ್ ಮೀಟ್ ಇವತ್ತಿಲ್ಲ, ನಾಳೆ ಕರಿಬೋದು. ನಾಡಿದ್ದು ನಮ್ಮ ಅವರ ಮತ್ತು 2 ಮೀಟಿಂಗನ್ನು ಜಾಯಿಂಟ್ ಮೀಟಿಂಗನ್ನು ಕರೆದು ನಮ್ಮ ಮುಖಂಡರು ಮಿಲನಾಗಿ ಅವರು ಕೆಲಸವನ್ನು ಮಾಡಿಕೊಂಡು ಹೋಗ್ತಾರೆ. ಈಗ 28